75ನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವವನ್ನು ಆಚರಿಸಲು ಕೇಂದ್ರ ಸರ್ಕಾರ ಹರ್ ಘರ್ ತಿರಂಗಾ ಅಭಿಯಾನವನ್ನು ಜಾರಿಗೆ ತಂದ ಮೇಲಂತೂ ರಾಷ್ಟ್ರಧ್ವಜ ತಯಾರು ಮಾಡುವ ಕಾರ್ಯ ಜೋರಾಗಿದೆ. ಆದರೆ ಇಲ್ಲಿ ನೇಗಿ ಕೇಂದ್ರದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಗೋಳು ಹೇಳತಿರದು. ಸರಿಯಾದ ಸಂಬಳ ಇಲ್ಲದೆ ಸಾಮಾಜಿಕ ಭದ್ರತೆಗಾಗಿ ಪರದಾಡ್ತಾ ಇದ್ದಾರೆ. बागलकोटे तालूकिन तुळसीगेरी ग्रामदल्ली 2002 रल्ली खादी ग्रामोद्योगदल्ली राष्ट्रध्वजद बट्टे तयारु माड्कोंडु बर्ता इदे. आदरे सुमारु 20 वर्षगळिंद दिनगूलियंते केलस माडुव कार्मिकरिगे मात्र यावुदे विशेष सौलभ्य सरकारदिंद सिक्ता इल्ल. इदरिंद बेसत्त कार्मिकरु मात्र दिनविडी कण्णीरिनल्लि कै तोळिता इद्दारे. ನಾವು ಸುಮಾರು ವರ್ಷಗಳಿಂದ ರಾಷ್ಟ್ರಧ್ವಜದ ಬಟ್ಟೆ ತಯಾರು ಮಾಡುತ್ತಾ ಬಂದಿದ್ದೇವೆ. ಈಗ ಸ್ವಸಹಾಯ ಸಂಘಗಳಿಗೆ ರಾಷ್ಟ್ರಧ್ವಜ ತಯಾರಿಸಲು ಅನುಮತಿ ಕೊಟ್ಟಿದ್ದಾರೆ ಸರ್ಕಾರ. ಈ ಮುಂಚೆ ನಮಗೆ ತಿಳಿಸಿದ್ರೆ ಎಲ್ಲವೂ ಕೂಡ ನಾವೇ ಮಾಡುತ್ತಿದ್ದೆವು. ಇದರಿಂದ ನಮ್ಮ ಹೊಟ್ಟೆ ಮೇಲೆ ಸರ್ಕಾರ ಹೊಡೆಯುತ್ತಿದೆ ಅಂತ ಕಾರ್ಮಿಕ ರಂಗಪ್ಪ ಅಳಲನ್ನ ತೋಡಿಕೊಂಡಿದ್ದಾರೆ. ಆದರೆ ಏನೋ ನಮ್ಮ ಕೆಲಸಗಾರರಿಗೆ ಹೆಚ್ಚಿಗೆ ಪಗಾರ ಆಗಬೇಕು ಅಂತ ಹೇಳಿ ಅವರು ಯಾಕೆ ಕೆಲಸದಲ್ಲಿಂದ ವಾಜ್ಯ ಆಗುತ್ತೆ ದುಡಿಕಿ ಅದಕ್ಕೆ 1 ಇಂಚಿಗೆ ಇಷ್ಟೇ 40 ತೇಳಿ ಬಿಳಬೇಕು ತೂಕ 200 1 ಮೀಟರ್ 220 ಗ್ರಾಂ ತೂಕ ಬರಬೇಕು ಒಂದು ತೂತು ಬಿಳಂಗ ಹೇಳಿ ಒಂದು ಏನು ಬರಂಗಿಲ್ಲ ಆ ರೀತಿ ನೇಯಬೇಕಾಗುತ್ತೆ ನೇಕಾರರು ದಯಮಾಡಿ ಸರ್ಕಾರ ನಮ್ಮ ಸಂಸ್ಥೆ ಕಡೆ ಗಮನ ಕೊಟ್ಟು ಒಳ್ಳೆಯದು ಮಾಡಲಿ ಅಂತ ಹೇಳಿ ರಾಜಕಾರಣಿಗಳು ಕಾದಿ ಬಟ್ಟೆ ನೇಯುವವರನ್ನ ಕಸಕ್ಕಿಂತ ಕೀಳಾಗಿ ನೋಡುತ್ತಿದ್ದಾರೆ. ನಾವು ಏನು ಕಲಿಯದ ಅನಕ್ಷರಸ್ಥರು ಹೇಗೆ ಬದುಕಬೇಕು? ನಮ್ಮ ದುಡಿಮೆಗೆ ತಕ್ಕಂತೆ ಸಂಬಳ ಸಿಗ್ತಿಲ್ಲ. ಕಡಿಮೆ ಸಂಬಳದಲ್ಲಿ ಮನೆ ನಡೆಸುವುದು ತುಂಬಾ ಕಷ್ಟವಾಗ್ತಿದೆ. ನಮಗೆ ನಿರ್ದಿಷ್ಟ ಸಂಬಳ ನೀಡಿ ಸೂಕ್ತ ಸೌಲಭ್ಯ ಕಲ್ಪಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಾವು ರಾಷ್ಟ್ರಧ್ವಜ ಬಟ್ಟೆ ತಯಾರು ಮಾಡುವವರಿಗೆ ನಮಗೆ ಕೂಲಿ ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ. ನಮಗೆ ಒಂದು ದಿನ ಸಂಚನ ನಾವು ಬಟ್ಟೆ ನೇಯಬೇಕಾದ್ರೆ 100-120 ರೂಪಾಯಿ ಬೀಳಬೇಕಾದ್ರೆ ನಮಗೆ ಕಷ್ಟ ಆಗುತ್ತೆ. ಈ ತರ ಕಷ್ಟ ಇದ್ದರೂ ಗೌರ್ಮೆಂಟ್ಲಿಂದ ಯಾವ ತರ ಹೆಲ್ಪ್ನೂ ನಮಗೆ ಸಿಗ್ತಾ ಇಲ್ಲ. ಗೌರ್ಮೆಂಟ್ಲಿಂದ ನಮಗೆ ಪೆನ್ಷನ್ ಆಗಲಿ ಅಥವಾ ಗೌರ್ಮೆಂಟ್ಲಿಂದ ಯಾವ ತರ ಹೆಲ್ಪ್ ಆಗಲಿ ನಮಗೆ ಸಿಗಬೇಕು. ಇಷ್ಟು ಕಷ್ಟಪಟ್ಟು ನಾವು ಕೆಲಸ ಮಾಡ್ತೀವಿ, ನಮಗೆ ಇಷ್ಟ ಪಗಾರದಾಗ ನಮ್ಮ ಮಕ್ಕಳನ್ನ ಶಾಲೆ ಕಲಿಸೋಕಾಗಂಗಿಲ್ಲ, ನಮಗೆ ರೇಷನ್ ಸರಿಯಾಗಿ ತಂದು ತಿನ್ನೋಕಾಗಂಗಿಲ್ಲ. ಈ ಥರ ಆದ್ರೆ ನಮ್ಮ ಹೆಲ್ತ್ ಹೆಂಗೆ? ಒಟ್ಟಾರೆ ಮಹಾತ್ಮ ಗಾಂಧೀಜಿಯವರ ಕನಸಿನ ಸ್ವದೇಶಿ ವಸ್ತುಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಖಾದಿ ಗ್ರಾಮೋದ್ಯೋಗ ಆರಂಭಿಸಿದ ಕೇಂದ್ರ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ಇನ್ನಾದರೂ ಗ್ರಾಮೋದ್ಯೋಗದಲ್ಲಿ ಕೆಲಸ ಮಾಡುವ ನೇಕಾರ ಕುಟುಂಬದ ಕಾರ್ಮಿಕರಿಗೆ ಸೂಕ್ತ ಸಂಬಳ ನೀಡಿ ಸಾಮಾಜಿಕ ಭದ್ರತೆ ಒದಗಿಸಲಿ ಎಂಬುದೇ ನಮ್ಮ ಆಶಯ. ಅವಿನಾಶ್ ಪವಾರ್, TV12 ಕನ್ನಡ, ಬಾಗಲಕೋಟೆ. TV12 ಕನ್ನಡ, ಇದು ಕನ್ನಡಿಗರ ಧ್ವನಿ.